ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಹೇಮಸ್ಟಾಕ್. ಇವತ್ತಿನ ವಿಡಿಯೋ ಒಂಥರ ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಅಂದರೆ ಯಾವುದೇ ರೀತಿಯಾದಂಥ ಕಂಟೆಂಟ್ ಬೇಸ್ಡ್ ವಿಡಿಯೋ ಅಲ್ಲ. ನನ್ನ ಮಗನ ಅಚೀವ್ಮೆಂಟ್ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಅಂತ ಮಾಡ್ತಿರೋಂಥ ಒಂದು ಪುಟ್ಟ ವಿಡಿಯೋ. ಇನ್ನು ನನ್ನ ಮಗನ ಪರಿಚಯದ ಬಗ್ಗೆ ಹೇಳಬೇಕು ಅಂತಂದರೆ ನಿಮಗೂ ಕೂಡ ಅವನ ಪರಿಚಯ ಇದೆ. ಇದಕ್ಕಿಂತ ಮುಂಚೆ ಕೂಡ ಒಂದೆರಡು ಮೂರು ವಿಡಿಯೋಗಳಲ್ಲಿ ಅವನನ್ನು ಇಂಟ್ರೊಡ್ಯೂಸ್ ಮಾಡಿದ್ದೆ. ಇನ್ನು ಹೆಚ್ಚಿಗೆ ಅವನ ಬಗ್ಗೆ ಹೇಳಬೇಕು ಅಂತ ಅಂದರೆ ನಾವು ಏನನ್ನೇ ಕಲಿಸ್ಕೊಟ್ರು ಅವನು ತುಂಬ ಫಾಸ್ಟಾಗಿ ಕಲಿತಾನೆ. ಒಳ್ಳೆ ಗ್ರಾಸ್ಪಿಂಗ್ ಪವರ್ ಇದೆ. ಸೊ ಹೊಸ ಕಂಟೆಂಟ್ನ ಹೊಸದನ್ನು ಕಲಿಬೇಕು ಅಂತಂದರೆ ಅವನಿಗೆ ತುಂಬ ಇಂಟ್ರೆಸ್ಟ್ ಇದೆ. ಸೊ ಹಾಗಾಗಿ ನಾವು ಕೂಡ ಅಷ್ಟೇ ಇಂಟ್ರೆಸ್ಟಿಂದ ಇಂಡಿಯನ್ ಸ್ಟೇಟ್ಸ್ ಆಗಿರಬಹುದು, ಐಡೆಂಟಿಫಿಕೇಷನ್ ಆಫ್ ಅನಿಮಲ್ಸ್ ಆಗಿರಬಹುದು, ವೆಜಿಟೇಬಲ್ಸ್ ಆಗಿರಬಹುದು, ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು, ಫ್ರೂಟ್ಸ್ ಆಗಿರಬಹುದು, 1 to 10 ನಂಬರ್ಸ್ನ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ, ಹಿಂದಿಯಲ್ಲಿ, ದಶಾವತಾರಗಳಾಗಿರಬಹುದು, ಕನ್ನಡದಲ್ಲಿ ಮಾಸಗಳಾಗಿರ್ಬೋದು, A to Z ಆಲ್ಫಾಬೆಟ್ಸ್ ಆಗಿರಬಹುದು, ಅನಿಮಲ್ ಸೌಂಡ್ಸ್ ಆಗಿರಬಹುದು, ಈ ಥರ ಒಂದು 25ರಿಂದ 30 ಕಾನ್ಸೆಪ್ಟ್ಸ್ನ ನಾವು ಅವನಿಗೆ ಹೇಳ್ಕೊಟ್ಟಿದ್ದೀವಿ. ಅವನು ಕೂಡ ಅಷ್ಟೇ ಇಂಟ್ರೆಸ್ಟಾಗಿ ಎಲ್ಲದನ್ನು ಕಲ್ತಿದ್ದಾನೆ. ಆಗ ನಮಗೆ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ ಬಗ್ಗೆ ಗೊತ್ತಿತ್ತು. ಸೊ ನಮಗೊಂದು ಥಾಟ್ ಬಂತು, ನಮ್ಮ ಮಗನ್ನ ನಾವು ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಗೆ ಕಳಿಸ್ಬಹುದಲ್ವಾ ಅಂತ. ಸೊ ಹಾಗಾಗಿ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಗೆ ನನ್ನ ಮಗನ ನೇಮ್ನ ಎನ್ರೋಲ್ ಮಾಡಿದ್ವಿ. ಅವ್ರು ಹೇಳಿರೋ ಥರ ಎಲ್ಲ ಥರ ಪ್ರೊಸೀಜರ್ನ ಫಾಲೋ ಮಾಡಿದ್ವಿ. ಅವ್ರು ಕೇಳಿರೋಂಥ ವಿಡಿಯೋಸ್ ಆಗಿರಬಹುದು, ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಎಲ್ಲದನ್ನು ಕಳಿಸಿದ್ವಿ. ಸೊ ಫೈನಲಿ ಅವನು ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಗೆ ಸೆಲೆಕ್ಟ್ ಆಗಿದ್ದಾನೆ. ನಮಗಂತೂ ತುಂಬ ಖುಷಿ ಆಗ್ತಿದೆ ಈ ಮ್ಯಾಟರ್ನ ಕೇಳಿಬಿಟ್ಟು. ಸೊ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ ಕಡೆಯಿಂದ ಒಂದು ಪಾರ್ಸಲ್ ಅಂದರೆ ಒಂದು ಕೊರಿಯರ್ನ ಕಳಿಸಿದ್ದಾರೆ. ಸೆಲೆಕ್ಟ್ ಆದಮೇಲೆ ಒಂದು ಕೊರಿಯರ್ನ ಕಳಿಸ್ತಾರೆ. ಅದರಲ್ಲಿ ಕೆಲವೊಂದು ಐಟಮ್ಸ್ ಇರುತ್ತೆ. ಆ ಐಟಮ್ಸು ನನ್ನ ಮಗನಿಗೆ ಕೊಡುವಂಥದ್ದು. ಸೊ ಆ ಪಾರ್ಸಲಲ್ಲಿ ಏನೆಲ್ಲ ಐಟಮ್ಸ್ ಇದೆ ಅಂತ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ, ನೋಡಬೇಕು ಅನ್ನೋ ಎಕ್ಸೈಟ್ಮೆಂಟ್ ಅಂತೂ ನನಗೆ ತುಂಬ ಇದೆ. ಸೊ ನನ್ನ ಜೊತೆ ನೀವು ಕೂಡ ನೋಡಬಹುದು. ಈ ಪಾರ್ಸಲ್ಲು ಲಾಕ್ಡೌನ್ಗಿಂತ ಮುಂಚೆನೇ ಬರಬೇಕಿತ್ತು. ನಾವು ಮುಂಚೆನೇ ಅಪ್ಲೈ ಮಾಡಿದ್ವಿ. ಬಟ್ ಲಾಕ್ಡೌನ್ ಅದು ಇದು ಅಂತ ಅಂದ್ಬಿಟ್ಟು 4 months ಲೇಟಾಗಿ ನಮಗೆ ಈಗ ಕೈಗೆ ಸಿಕ್ಕಿದೆ. ಸೊ ಹಾಗಾದರೆ ನೋಡೋಣ ಆ ಕೊರಿಯರಲ್ಲಿ ಏನೆಲ್ಲ ಐಟಮ್ಸ್ನ ಅವ್ರು ಕಳಿಸಿದ್ದಾರೆ ಅಂತ ಅಂದ್ಬಿಟ್ಟು.